ವೆಲ್ಕಮ್ ಬ್ಯಾಕ್. ನಾನು ನಿಮ್ಮ ಶೈಲು ಸುನಿಲ್. ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಾಯ್ತು. ಇನ್ನು ಕೆಲಸಗಳು ತುಂಬ ಇದೆ. ಸ್ನಾನ ಕೂಡ ಮಾಡಬೇಕು. ಸ್ನಾನ ಮಾಡೋಕ್ಕೂ ಮುಂಚೆ ನನ್ನ ಹೇರ್ಗೆ ಸ್ವಲ್ಪ ಏನಾದರೂ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಏನು ಅಪ್ಲೈ ಮಾಡೋದು ಅಂತಂದರೆ ಫ್ಲ್ಯಾಕ್ಸ್ ಸೀಡ್ನ ತೊಗೊಂಡಿದ್ದೀನಿ, ಮೀನ್ಸ್ ಅಗಸೆ ಬೀಜನ. ಈಗ ಅಗಸೆ ಬೀಜನ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಇದನ್ನು ಕುದಿಸಿದ್ರೆ ಇದು ಒಂಥರ ಜೆಲ್ ರೀತಿ ಕನ್ವರ್ಟ್ ಆಗುತ್ತೆ. ಸೊ ಅದನ್ನು ನಾವು ನಮ್ಮ ಹೇರ್ಗೆ ಹಾಕೋದ್ರಿಂದ ನಮ್ಮ ಹೇರ್ ತುಂಬ ಸಾಫ್ಟಾಗಿ ಶೈನಿಯಾಗಿ ತುಂಬ ಚೆನ್ನಾಗಿ ಇರುತ್ತೆ ಅಂದ್ಬಿಟ್ಟು ನಾನಿವತ್ತು ಈ ಅಗಸೆ ಬೀಜನ ತೊಗೊಂಡಿದ್ದೀನಿ. ಏನು ಮಾಡ್ತೀನಿ ಅಂತ ನೋಡೋಣ, ಬನ್ನಿ. ಫಸ್ಟ್ ನಾನು ಒಂದು ಪಾತ್ರೆನ ಇಟ್ಟಿದ್ದೀನಿ, ಅಲ್ಲಿಗೆ ಒಂದು ಸ್ಪೂನಷ್ಟು ಸಾಕು. ಇದೇನೆ ಚೆನ್ನಾಗಿ ಬಾಯ್ಲ್ ಆಗಿ ಜಾಸ್ತಿ ಜೆಲ್ ರೀತಿ ಆಗಿಬಿಡುತ್ತೆ. ಇಲ್ಲಿಗೆ ಇವಾಗ ನೀರನ್ನು ಸೇರಿಸೋಣ. ನೀರನ್ನು ಸೇರಿಸಿದ್ದಾಗಿದೆ. ಇವಾಗ ಗ್ಯಾಸ್ ಸ್ಟೌನ ಆನ್ ಮಾಡ್ತೀನಿ. ಎಸ್, ನಾನು ಇವಾಗ ಗ್ಯಾಸ್ ಸ್ಟೌವ್ ಕೂಡ ಆನ್ ಮಾಡಿದ್ದೀನಿ. ಏನಿಲ್ಲ, ಇದು ಚೆನ್ನಾಗಿ ಕುದಿಬೇಕು. ಇದು ಜೆಲ್ ರೀತಿ ಫುಲ್ ಥಿಕ್ನೆಸ್ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸೋಣ. ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇದನ್ನು ರೆಡಿ ಮಾಡೋದು ಆ್ಯಂಡ್ ಅಪ್ಲೈ ಮಾಡೋದು ಅಂತ ಎಲ್ಲ. ಓಕೆ, ಇವಾಗ ಇದಾಗ್ತಾ ಇರಲಿ, ಅಷ್ಟರಲ್ಲಿ ನನ್ನ ಬೇರೆ ಕೆಲಸಗಳನ್ನ ನಾನು ಮುಗಿಸ್ಕೊಂಡು ಬಿಡ್ತೀನಿ. ಹಾಗೆ ಸ್ವಲ್ಪ ಮನೆಯೂ ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ಏನಿಲ್ಲ, ನೈಟು ಕ್ಲೀನ್ ಮಾಡಿದ್ದೆ, ಹಾಗಾಗಿ ಇವತ್ತು ಬುಜ್ಜಿ ಬೇಬಿ ಎದ್ದು ಕೂಡ ಅಷ್ಟೊಂದೆಲ್ಲ ಚೆಲ್ಲಾಪಿಲ್ಲಿ ಮಾಡಿಲ್ಲ. ಅವಂದು ಗೊಂಬೆ ಎಲ್ಲ ಇಡ್ತೀನಲ್ಲ, ಅಲ್ಲಿ ಸ್ವಲ್ಪ ಗಲೀಜಾಗಿತ್ತು ಅಂದ್ಬಿಟ್ಟು ಅದು ಸ್ವಲ್ಪ ಕ್ಲೀನ್ ಮಾಡಿದೆ. ಮತ್ತು ಸೋಫಾ ಕವರ್ಸ್ ಎಲ್ಲ ಇದೆಯಲ್ಲ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತೀನಿ ಅಷ್ಟೇ. ತುಂಬ ಏನು ಕ್ಲೀನಿಂಗ್ ಕೆಲಸ ಇಲ್ಲ, ಬೇಗನೆ ಆಯಿತು. ಓಕೆ, ಇವಾಗ ನೋಡ್ತಿದ್ದೀರಾ ಅಲ್ವಾ, ಇದು ರೆಡಿ ಆಗಿದೆ. ಸಾಕು, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಇದು ಆರದ್ಮೇಲೆ ತಣ್ಣಗಾದ್ಮೇಲೆ ಇನ್ನೂ ತಿಕ್ಕಾಗುತ್ತೆ, ಜೆಲ್ ಥರನೇ ಫುಲ್ಲು. ಸೊ ಇವಾಗ ಇದು ಆರಲಿ, ಆರಾದ್ಮೇಲೆ ನಾನು ತೋರಿಸ್ತೀನಿ. ಇವಾಗ ನಾನು ಇದು ತಣ್ಣಗಾದ್ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ ನನ್ನ ಕೂದಲಿಗೆ. ಇದನ್ನು ಕಂಪ್ಲೀಟ್ ಕೂದಲಿಗೆ ಅಪ್ಲೈ ಮಾಡ್ಬೋದು, ಬುಡಕ್ಕೆ ಅಪ್ಲೈ ಮಾಡ್ಬೋದು, ಈವನ್ ಮುಖಕ್ಕೂ ಕೂಡ ಅಪ್ಲೈನ ಮಾಡ್ಬೋದು. ನಾನು ಫೇಸ್ಗೆ ಅಪ್ಲೈ ಮಾಡಬೇಕಾದ್ರೆ ಹೇಳ್ತೀನಿ ಏನೆಲ್ಲ ಯೂಸಸ್ ಇದೆ ಅಂತ. ನಮ್ಮ ಹೇರ್ಗೆ ಅಪ್ಲೈ ಮಾಡ್ತಾ ಇರೋದ್ರಿಂದ ನಮ್ಮ ಹೇರ್ ಏನಿದೆ ಸ್ವಲ್ಪ ರಫ್ ಎಲ್ಲ ಇದ್ದರೆ ಸಾಫ್ಟ್ ಆಗುತ್ತೆ ಆ್ಯಂಡ್ ಶೈನಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಅಪ್ಲೈ ಮಾಡೋದು. ಯಾವಾಗಲಾದರೂ ಒಂದೊಂದು ಟೈಮ್ ಅಪ್ಲೈ ಮಾಡ್ತೀನಿ, ತುಂಬ ರೆಗ್ಯುಲರಾಗಿ ಇದನ್ನು ಏನು ಅಪ್ಲೈ ಮಾಡೋದಿಲ್ಲ. ಏನೋ ಒಂಥರ ಫ್ರೆಶ್ ಅಂತ ಅನ್ನಿಸ್ತಾ ಇರುತ್ತೆ, ಹೇರ್ ತುಂಬ ಫ್ರೀ ಆಗಿದೆ ಅಂತ ಅನಿಸುತ್ತೆ ಇದನ್ನ ಅಪ್ಲೈ ಮಾಡಿ ಸ್ನಾನ ಮಾಡೋದ್ರಿಂದ.
ಇವಾಗ ನಾನು ಮಮ್ಮಿ ಇಬ್ರು ವಾಟರ್ ಮೆಲನ್ ಈಟಿಂಗ್ ಚಾಲೆಂಜ್ ಮಾಡ್ತಾ ಇದೀವಿ, ಜೊತೆಗೆ ಗುಜ್ಜಿ ಕೂಡ ಇದ್ದಾರೆ. ಏನಪ್ಪಾ ಅಂತಂದ್ರೆ, ವಾಟರ್ ಮೆಲನ್ ಮಾಮೂಲಿ ಕೈಯಲ್ಲಿ ತಿನ್ನೋದು ಮಾಮೂಲಿ ಅಲ್ವಾ, ಎಲ್ಲರೂ ತಿಂದೇ ತಿಂತಾರೆ. ನಾವಿಬ್ರು ಕೈನ ಹಿಂದೆ ಕಟ್ಟಿ, ನಾಲ್ಕು ನಾಲ್ಕು ವಾಟರ್ ಮೆಲನ್ ಇದೆ, ನಾಲ್ಕು ಪೀಸ್ ಇದೆ, ಯಾರು 5 ನಿಮಿಷದಲ್ಲಿ ಬೇಗ ತಿಂತಾರೆ ಅಂತ. ಓಕೆನಾ? ಓಕೆ, ಡನ್. ಓಕೆ, ನಮ್ ಬುಜ್ಜಿ ಇದೆ, ನಮ್ ಬುಜ್ಜಿ ಡನ್ ಹೇಳಿ ಬುಜ್ಜಿ. ಇವಾಗ ನಾನು 5 ಮಿನಿಟ್ಸ್ಗೆ ವಿಡಿಯೋನ ಆನ್ ಮಾಡಿರ್ತೀನಿ. ಸೊ ನೋಡೋಣ ಬನ್ನಿ, ಹೇಗಿದೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಟೈಮರ್ ಸೆಟ್ ಮಾಡಬೇಡ. ಓಕೆ, 1, 2, 3 ಸ್ಟಾರ್ಟ್. ದಡ ತಳ್ಕೋಬತ್ತಾರ ಕೈಯಿಂದ ಬೇಕಿದ್ರೆ. ಸೂಪರ್ ಬುಜ್ಜಿ, ಸಖತ್ತಾಗಿದೆ, ಸೂಪರ್ ಆಗಿದೆ. ನಾನಂತೂ ಎಂಜಾಯ್ ಮಾಡ್ಕೊಂಡು ತಿಂದಿರಪ್ಪ. ಅಣ್ಣಂತೂ ಸಖತ್ತಾಗಿ ಟೇಸ್ಟ್ ಆಗಿದೆ. ಇಲ್ತೀನಿ, ಫುಲ್ ಮುಖಕ್ಕೆಲ್ಲ ಆಗ್ತಿದೆ ಚೆನ್ನಾಗಿ. ನಂದೊಂದು ಆಗಿದೆ ಬುಜ್ಜಿ, ಅದು ನಿಂತು ಆಗಿದೆ. ನಂದು ಅಲ್ಲ, ನಿರ್ಗಿ ಕಳಾತಿದ್ದೀನಿ. ಹ್ಮ್, ನೋಡು ನೋಡು, ಹಾ ಅಲ್ಲಿ ಮುಗಿತಾ ಇದ್ದಾಳೆ ಶೈಲು. ಸೀಟ್ಸ್ ಎಲ್ಲ ಇದೆ ಅವಳು, ನೋಡು ನಾನು ಚರ ತಿಂದಿದ್ದೀನಿ. ಎರಡು ಖಾಲಿ ನಂದೂನು ಕಡಂಬರ್ತ ತಿಂದಿದ್ದೀರಲ್ಲಿ. ಮೂರು ಖಾಲಿ ನೋಡು ನೋಡು. ಪ್ಲೇಟ್ ಕಳ್ಕೋಬೋದಾ? ಪ್ಲೇಟ್ ಕಳ್ಕೋಬೋದಾ? ಸರಿ ಮಾಡ್ಕೋ ನೋಡಿ, ನಾನು ಮೂರು ಖಾಲಿ ಮಾಡಿದ್ರಿ. ನಾನು ಮೂರ್ತಿ ತೋರಿಸ್ತೀನಿ ದಂಡಕ್ಕೆ ಹೋಗಿ ನೋಡಿ ಯಾವ ರೇಂಜ್ ತಿಂದಿದ್ದಾರೆ ಅಂತ ಅವ್ರನ್ನ. ಫುಲ್ ಎಲ್ಲ ಮೆಚ್ಚಿಕೊಂಡು ಕಷ್ಟಪಟ್ಟು ನುಣ್ಣು ತಿಂದಿದ್ದೀನಿ ನಾನು ನೋಡಿ. ಜಂಬ ಎಲ್ಲ ಮಾಡ ಬುಜ್ಜಿ ನೋಡಿ, ಬುಜ್ಜಿನ ಡನ್ ಅಂತ ಹೇಳು, ಅಮ್ಮಮ್ಮ ಡನ್ ಅಂತ ಹೇಳು. ಓಕೆ ಹೇಳಿ ಪುಟ, ವಿನ್ನರ್ ಯಾರಂತ ಹೇಳು. ನಾನಲ್ಲ ಮಮ್ಮಿ, ಏ ಬುಜ್ಜಿಮ್ಮ ವಿನ್ನರ್. ನಂಗೆ ಶೀತ ಆಗಿದೆ ಆಕ್ಚುಲಿ, ಇನ್ನು ಜಾಸ್ತಿ ಶೀತ ಆದ್ರೆ ಅಂಗ್ಬಿಟ್ಟು ನಿಧಾನ ತಿಂತಾ ಇದ್ದೀನಿ ಬುಜ್ಜಿಮ್ಮ. ಇರೀ ಬುಜ್ಜಿಮ್ಮ,
ಆಮೇಲೆ ನೈಟ್ ಕೂಡ ಹಾಗೆ ಹೋಯ್ತು. ಇವಾಗ ನಾನು ಮುದ್ದೆಗೆ ಇಡ್ತಾ ಇದ್ದೀನಿ. ಮುದ್ದೆ ಒಂದೇ ಮುದ್ದೆ ಮಾಡ್ತಾ ಇರೋದು ಮಮ್ಮಿಗೆ ಮಾತ್ರ, ನನಗೆ ಡ್ಯಾಡಿಗೆ ಇಲ್ಲ. ಯಾಕಂತಂದರೆ ನಮ್ಮನೇಲಿ ಮುದ್ದೆನ ಜಾಸ್ತಿ ಇಷ್ಟಪಡೋದು ಮಮ್ಮಿ. ಸೊ ಅವರಿಗೆ ಇವತ್ತು ಮುದ್ದೆ ಬೇಕು ಅಂತ ಅಂದರು. ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ತಡ್ನಿ ಕಾಳು ಸೊಪ್ಪನ್ನ ಹಾಕಿ ಸಾಂಬಾರು ಮಾಡಿದರು ಮಮ್ಮಿನೇ. ಒಗ್ಗರಣೆ ಕೂಡ ಹಾಕಿದ್ರು ಕಾಳು. ಸೊ ಅದನ್ನು ಬಿಸಿ ಮಾಡ್ತಾ ಇದ್ದೀನಿ, ಸಾಂಬಾರು ಕೂಡ ಆಮೇಲೆ ಬಿಸಿ ಮಾಡ್ತೀನಿ. ಫಸ್ಟು ಮುದ್ದೆ ಮಾಡಿಬಿಡೋಣ ಅಂತ ಮುದ್ದೆ ಮಾಡ್ತಾ ಇದ್ದೀನಿ. ಏನೋ ಒಂಥರ ಇವತ್ತು ವಾಟರ್ ಮೆಲೋನ್ ಎಲ್ಲ ತಿಂದು ಶೀತ ಬೇರೆ ಆಗಿತ್ತು, ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಜಾಸ್ತಿ ಶೀತ ಆದರೆ ನೋಡು ನಿನಗೆ ಅಂತ ಹೇಳಿದರು ಮಮ್ಮಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ವಾಟರ್ ಮೆಲನ್ ಸ್ವಲ್ಪ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ತುಂಬ ಒಳ್ಳೇದು ಕೂಡ, ಬಟ್ ಶೀತ ಕೂಡ ಆಗುತ್ತೆ. ನೋಡೋಣ, ಟ್ಯಾಬ್ಲೆಟ್ ಅಂತೂ ತೊಗೊಂಡ್ಬಿಡ್ತೀನಿ ನೈಟ್ ಮಲ್ಗೋಕ್ಕೂ ಮುಂಚೆ, ಯಾಕಂತಂದರೆ ಶೀತ ಏನಾದರೂ ಆಗೋಂಗಿದ್ರೆ ಆಗಬಾರ್ದು ಅಂತ. ಇವಾಗ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದೆಲ್ಲ ಫಸ್ಟ್ ಕಷ್ಟ ಅನ್ನಿಸ್ತಾ ಇತ್ತು, ಇವಾಗ ಏನಿಲ್ಲ, ಈಸಿ ಅನಿಸುತ್ತೆ ಕಲ್ತ ಮೇಲೆ, ಹಾಗೇ ಅಲ್ವಾ. ಓಕೆ, ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.